ಸರ್ ನಮಸ್ತೆ. ಸೋಯ್ ಸರ್ ನಮಸ್ತೆ ಸರ್. ಹೇಳ ಹೇಳ, ನಿನ್ನ ನಿನ್ನ ಕಾಲರ್ ಐ ಡಿಲಿ ಏನ್ ಬರ್ತಾ ಇದೆ ಹೇಳು. ಕಾಂಚೇರಿ ಬಿಡಿ, ಕನ್ನಡ ಮಾತಾಡಿ ಅಂತ. ಆಯ್ತಪ್ಪ, ಕನ್ನಡ ಮಾತಾಡಿ. ಆಯ್ತು, ಒಪ್ಕೋತೀನಿ, ನಾನು ಕನ್ನಡ ಮಾತಾಡ್ತೀನಿ. ನಿನಗಿಂತ ಅಪ್ರತಿಮ ಕನ್ನಡ ಪ್ರೇಮಿ, ಕನ್ನಡದಲ್ಲಿ 8 ಪುಸ್ತಕ ಬರ್ದೀನಿ. ಮೊದಲನೇ ಪದದ ಅರ್ಥ ಹೇಳು. ಮೊದಲನೇ ಪದ ಗುರುಗಳ ಹೇಳ್ರಿ, ಹೇಳ ಮೊದಲನೇ ಪದ ಏನ್ ಅರ್ಥ ಹೇಳು. ಕ್ಷಮಿಸಿ ಗುರುಗಳ, ಡಿಲೀಟ್ ಮಾಡಿದೆ. ಏಯ್, ಮೊದಲನೇ ಪದ ಹೇಳು ಫಸ್ಟ್. ಅಂದ್ರೆ ಈಗ ಕನ್ನಡ ಮಾತಾಡದಂಗೆ ಇರೋ ಕನ್ನಡ ಮಾತಾಡಿ ಒಪ್ಕೊಳ್ಳೋಣ. ನೀನ್ ಬಳಸಿರೋ ಫಸ್ಟ್ ಪದ ಯಾವ್ದು? ಗಾಂಚಲಿ. ಅದು ಯಾವ ಭಾಷೆ ಪದ? ಅದು ಗೊತ್ತಿಲ್ಲ ಸರ್. ಹಿಂದಿ ಭಾಷೆ ಪದ ಅದು. ಹೌದಾ? ಹಿಂದಿ ಭಾಷೆ ಪದ ಬಳಸ್ಬಿಟ್ಟು ಕನ್ನಡ ಮಾತಾಡಿ ಅಂತ ಹೇಳ್ತೀಯಲ್ಲೋ. ಇವತ್ತ ಡಿಲೀಟ್ ಮಾಡ್ತೀನಿ ಸರ್. ಅದು ಹೇಳ್ಬಿಡು, ಏನ್ ಅದ್ರ ಪದದ ಅರ್ಥ ಹೇಳ್ಬಿಡು. ಗೊತ್ತಿಲ್ಲ ಸರ್. ಅರ್ಥ ಆಗಿದೆ. ಅಸಭ್ಯ ಪದಗಳನ್ನ ಬಳಸುವುದು ಕನ್ನಡ ಅಲ್ವೋ? ಹೆಣ್ಣು ನಿಂದನೆಗಳ ವಿರುದ್ಧ ಹೋರಾಡ್ತಾ ಇದೀವಿ. ಗೊತ್ತು ಸರ್. ಆ ಹೆಣ್ಣು ನಿಂದನೆಗಳು ಬಳಸೋರು ಕನ್ನಡಿಗರೇ ಅಲ್ಲ. ಸತ್ಯಾಶ್ರಯ ಪುಲಿಕೇಶಿ ಹೇಳ್ತಾನೆ, ಹೆಣ್ಣ ನಿಂದನೆಯನ್ನ ಬಳಸುವವರು ಕನ್ನಡಿಗರೇ ಅಲ್ಲ ಅಂತ ಹೇಳ್ತಾನೆ. ಅಂದ್ರೆ ಕನ್ನಡ ಭಾಷೆ ಅಂದ್ರೆ ಅದೊಂದು ಭಾವ. ಭಾಷೆ ಯಾವ ಭಾಷೆಯಲ್ಲಿ ಅಸಭ್ಯತೆ ಇರುತ್ತೋ ಅದು ಭಾಷೆನೇ ಅಲ್ಲ. ಅದು ಬಿಡು. ಆದ್ರೆ ನೀವು ಹೇಳೋದು ಒಂದು ಅರ್ಥ ಇರ್ಬೇಕು. ಆ ಕೆಟ್ಟ ಪದನ ಬಳಸಕ್ಕೆ ಆಗಲ್ಲ, ಅಷ್ಟು ಕೆಟ್ಟದಾಗಿದೆ. ನಿಮ್ಮ ವಿಸರ್ಜನಾ ಅಂಗ ಇದೆಯಲ್ಲ, ಗುದದ್ವಾರ, ಅದರ ಒಂದು ಚಾಲ್, ಅದರ ಆಟವನ್ನ ಬಿಡು ಅಂತ ಹಿಂದಿಲಿ ಅದರ ಅರ್ಥ. ಡಿಲೀಟ್ ಮಾಡ್ತೀನಿ ಸರ್ ಇವತ್ತೆ. ಹಾ ಅಲ್ಲ, ನೀನ್ ತಿಳ್ಕೊಳ್ಳದೆ ಏನ ಎಲ್ಲಾರು ಕನ್ನಡ ಮಾತಾಡಿ, ಕನ್ನಡ ಬರೆಯಕ್ ಬರಲ್ಲ, ಕನ್ನಡ ಇದು ಜೋರ್ ಮಾಡೋದು ಬಿಡ್ರು ಫಸ್ಟ್. ಕನ್ನಡ ಎಷ್ಟು ಜನ ಇವತ್ತು ಸರ್ ನಿಮ್ಮ ಸ್ಟೇಟಸ್ಗಳು ಓದೋಕೆ, ನಾವು ಕನ್ನಡ ಕಲಿತಾ ಇದೀವಿ ಅಂತ ಗುಜರಾತಿ ಹೇಳ್ತಾರೆ, ಹಿಂದಿ ಹೇಳ್ತಾರೆ. ನಮ್ಮ ಕುವೆಂಪು ಅವರ ನಕ್ಕಿ ಈ ವಿದೇಶಿಯರು ಬಂದು ಅಪ್ರಿಶಿಯೇಟ್ ಮಾಡಿದ್ರು. ಕನ್ನಡ ಸಾಹಿತ್ಯದಿಂದ ವಿದೇಶಿಯರು ಕೂಡ ಕಲಿಯೋಂಗಾಗ್ಬೇಕು. ಏನಂತ ಹೇಳಿ, ನಾನು ಗೀತಾಂಜಲಿಗೆ ಇಂಗ್ಲಿಷ್ ಅಲ್ಲಿ ಬರೆದಿದ್ದಕ್ಕೆಲ್ಲ ನೊಬೆಲ್ ಸಿಕ್ಕಿದ್ದು ಅವ್ರದೇ ಭಾಷೆಯಲ್ಲಿ ಬರೆದಿದ್ದಕ್ಕೆ. ಅದನ್ನ ಹೇಳಕ್ಕೆ ನಿನ್ ಫೋನ್ ಎತ್ತದೆ, ಇಲ್ಲಾಂದ್ರೆ ಎತ್ತಾನೆ ಇರ್ಲಿಲ್ಲ ಸರ್. ಅದು ಒಂದ್ ಡೌಟ್ ಇತ್ತು ಸರ್, ಅದಕ್ಕೋಸ್ಕರ ಇವತ್ತು ನಿಮ್ಗೆ ಬಿಡ್ತಾನೆ ಇರ್ಲಿಲ್ಲ ಸರ್. ಯಾವ ಡೌಟ್ ಹೇಳಬೇಕ? ಯಾವ ಡೌಟ್ ಅಂದ್ರೆ ಸರ್, ಈಗ ಮರಗಳು ಕಡಿಬಾರ್ದು ಅಂತ ನೀವು ಹೇಳ್ತೀರಾ, ನಮಗೂ ಗೊತ್ತಿದೆ ಸರ್. ನಾವೀಗ ಅಲ್ಲೆಲ್ಲ ಒಂದಿಷ್ಟು ಬುಡನೆಲ್ಲ ಕೊಚ್ಚಿಬಿಟ್ಟು ಎಲ್ಲ ಒಂದಿಷ್ಟು ಕ್ಲಿಯರ್ ಮಾಡಿದ್ವಿ ಮನೆ ಹತ್ರ ಎಲ್ಲ. ಹಿರಿಯರಿಂದ ಸರ್, ಚಿತ್ರದುರ್ಗದಿಂದ ಮಾತಾಡ್ತಿರೋದು ಸರ್. ನಾನು ಭಾರತ ಮೀಸೆನ್. ಈಗ ನಮ್ಮ ಕುರಿ ಇದಾವ ಸರ್, ನಮ್ಮ ಅಪ್ಪ ಡೈಲಿ ನನ್ನ ಸೊಪ್ಪು ಕಡಿ ಸೊಪ್ಪು ಕಡಿ ಅಂತ ಮರಿಗಳಿಗೆ ಎಲ್ಲ ಇದನ್ನ ಮಾಡ್ತಾರೆ ಸರ್. ಅದೇ ನನಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಏನ್ ಸೊಪ್ಪು ಕಡಿ ಪಾಪ ಮರನು ಕೊಡ್ಬೇಕು ಅನ್ನತ್ತೆ. ಕುರಿಗಳಿಗೆ ಏನಿಲ್ಲ, ಅವೇ ಹತ್ತಿ ತಿನ್ನತ್ತೆ ಮರನ. ಆದ್ರೆ ಕುರಿ ಹತ್ತಿದ್ರೆ ಈ ಕುರುಬ್ರು ಏನ್ ಮಾಡ್ತಾರೆ ಪಾಪ ಕುರಿ ಕಾಯೋರು, ಅದು ಒಂದ್ ವೇಳೆ ಎಳು ಬಿದ್ದ್ಬಿಟ್ರೆ ಕುರಿ ಕಾಲ್ ಮುರ್ಕೊಳತ್ತೆ ಅಂತ ಅವರೇ ಕಡ್ದು ಕಡ್ದು ಹಾಕ್ತಾರೆ. ಹಾಗಾಗಿ ಈ ಕುರಿಗಳು ಕೂಡ ಈ ನಡುವೆ ಮರ ಹತ್ತೋದು ಬಿಟ್ಬಿಟ್ಟಿದೆ. ಈ ಮೇಕೆಗಳಂತೂ ಆರಾಮಾಗಿ ಮರ ಹತ್ತು ಬಿಡುತ್ತೆ. ಆದ್ರೆ ಇವು ಕುರಿಗಳು ಏನಾಯ್ತು, ತಾವು ಹತ್ತಕ್ಕಾಗಲ್ವಲ್ಲ, ಕೆಳಗಡೆ ಹುಲ್ಲಿಲ್ಲ. ಕುರಿಗೆ ಸೊಪ್ಪು ಕಡದ್ರೆ ಏನ್ ಪಾಪ ಇಲ್ವೋ? ಆದ್ರೆ ಹೆಂಗ್ ಮಾಡ್ತೀರಿ ನೀವು ಅಂದ್ರೆ, ಆ ಮರ ಅಟ್ಲೀಸ್ಟ್ ತನ್ನ ಆಹಾರ ಉತ್ಪತ್ತಿ ಮಾಡ್ಕೊಳಕ್ಕೆ ಎಲೆಗಳೇ ಬಿಡೋದಿಲ್ಲ. ನೀವು ಇವಾಗ ಹಸುಗೆ 4 ಮೊಲೆ ಇರುತ್ತಪ್ಪ, 1 ಮೊಲೆ ಹಾಲು ಆದ್ರೂ ಕರುಗ್ ಬಿಡದೆ ಎಲ್ಲಾ ಮೊಲೆ ಹಾಲು ನೀವೇ ಕರ್ಕೊಂಡ್ಬಿಟ್ರೆ ಕರುಗ್ ಎಲ್ಲಿಂದ ಹೋಗುತ್ತೆ? ಹಂಗೆ ಗಿಡದಲ್ಲಿರೋ ಎಲೆ ಎಲ್ಲ ಕಡ್ದು ಬಿಡ್ತೀರಿ. 12ನೇ 1 ಭಾಗ ಕಲಿ ಕಡ್ದು ನೀವು ಸೊಪ್ಪು ಕುರಿಗಳಿಗೆ ಹಾಕೋಬಹುದು, ತಪ್ಪಿಲ್ಲ. ಫುಲ್ ಮರನೇ ಸೊಪ್ಪು ತೆಗೆದ್ಬಿಟ್ರೆ ತಪ್ಪಲ್ಲೇನಪ್ಪ? ನೀವು ಆ ಮರನ ಪ್ರೀತಿ ಮಾಡ್ಬೇಕು. ಮೊದಲನೇದಾಗಿ ಮರದ ಹತ್ರ ಹೋಗಿ ಫೀಲಿಂಗ್ ಹೇಳ್ಕೋಬೇಕು, ನಮ್ ಕುರಿಗಳಿಗೆ ಆಹಾರ ಇಲ್ಲ, ನಿನ್ನ ಎಲೆ ತಗೋತೀನಿ ಅಂತ ಹೇಳ್ಬೇಕು. ಹೇಳ್ಬಿಟ್ಟು ಆ ಮರದ 12ನೇ 1 ಭಾಗ ಬೇಕಾದ್ರೆ ನೀವು ಎಲೆಗಳನ್ನ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಬಿಟ್ಟು ಬಿಟ್ಟು ಚಿಗುರು ಅದು ಇದು ಬಿಟ್ಟು ಸ್ವಲ್ಪ
ಕಟ್ ಮಾಡ್ಕೊಂಡ್ರೆ ತಪ್ಪೇನಿಲ್ಲ. ಒಂದು ಜೀವಿನ ಇನ್ನೊಂದು ಜೀವಿ ತಿಂದು ಬದುಕೋದೇ ಜಗತ್ತು ಕಣ, ಅದಕ್ಕೆ ಹಿಂಸೆ ಮಾಡಬಾರ್ದು ಅಂತ ಹೇಳೋದು. ಅಂದ್ರೆ ಹಿಂಸೆ ಮಾಡ್ಬಿಡಿ ನೀವು. ಏಯ್ ಮರನೇ ಮುಳ್ಳು ಚುಚ್ಚಿ ಕೊಲ್ಲೋದು ಇವೆಲ್ಲ ತಪ್ಪು ಕಣ. ಇಲ್ಲ ಸರ್, ನಾವು ಆತರ ಮಳೆಗಳು ನಿನ್ನ ಸಂವೇದನೆ ಹೇಳುತ್ತೆ ನೀನು ಪವಿತ್ರ ಅಂತ. ಚಿಂತೆ ಮಾಡ್ಬಿಡ, ನೀನು ಒಳ್ಳೆ ಹುಡುಗ ನೀನು ಪಾಪ. ಏಯ್ ಕುರಿನೋ ಜೀವಿ ಅಲ್ಲೇನೋ, ಅದಕ್ಕೂ ಬೇಕಲ್ಲಪ್ಪ. ಅದೇ ಸರ್ ನಮ್ಮ ಅಪ್ಪ ಡೈಲಿ ಅದನ್ನ ಹೇಳುದು. ನಿಮ್ಮಪ್ಪನಿಗೆ ನೀನಾದ್ರೂ ಹೇಳು, ನಿಮ್ಮಪ್ಪ ತಪ್ಪ ಅಂತ ಹೇಳ್ತಿಯಲ್ಲ. ಕುರಿಗೆ ಇನ್ನ ಎಲೆ ಇಲ್ಲದ್ರೆ ಏನ್ ಮಾಡುತ್ತೆ ಹೇಳು? ಕುರಿ ನಿನ್ನೇ ತಿನ್ಬೇಕಷ್ಟೆ. ನಾವು ಈಗೆಲ್ಲ ಮರಗಳು ಸಂರಕ್ಷಣೆ ಮಾಡಬೇಕು. ಮರಗಳ ಸಂರಕ್ಷಣೆ ಅಂದ್ರೆ ಹಂಗಲ್ಲ, ಇದು ತುಂಬಾ ಅತಿ ಆಯ್ತು. ಹಂಗಲ್ಲ, ಮರಗಳಲ್ಲಿ ಪೂರ ಮರ ಬೋಡಿಸ್ಬಿಡ್ತಾರೆ ಒಂದು ಕಿರಿಕ್ ಒಂದು ಕುರಿಗಳಿಗೋಸ್ಕರ. ತಪ್ಪದು ಅಂದ್ರೆ ನಿನಗೆ ಮರನು ನಿನ್ನ ಮಗು, ಕುರಿನು ನಿನ್ನ ಮಗು ಅಂತ ತಿಳ್ಕೋ. ಮರದಲ್ಲಿ ಒಂದು ಮಗು ಹತ್ರ ದುಡ್ಡಿದೆ, ಇನ್ನೊಂದು ಮಗು ಕೊಡಿಸೋದು ಸ್ವಲ್ಪ ಗಟ್ಟಿಯಾಗಿ ಅವನು ಕೊಡೋದಿಲ್ಲ ಅಂತ ಇಟ್ಕೋ. ಫಸ್ಟ್ ಮಗ ದುಡ್ಡಿದೆ, ಸೆಕೆಂಡ್ ಮಗನ ಹತ್ರ ದುಡ್ಡಿಲ್ಲ, ಅವನು ಕೊಡೋದಿಲ್ಲ ಅಂದ್ರೆ ತಂದೆ ಆದವನು ಏಯ್ ಕೊಡ ಅಂತೇಳಿ ಕೊಡಿಸ್ಬೇಕು. ಹಂಗೆ ಅವನು ಮರಕ್ಕೆ ನೀನು ಹೋಗ್ಬಿಟ್ಟು ಸ್ವಲ್ಪ ಕುರಿ ತಿನ್ನೋ ಅಷ್ಟು ಒಂದೊಂದು ಆ ಮರದಲ್ಲಿ ಸ್ವಲ್ಪ ಕಡದ ನಂತರ ಒಂದು ಹನ್ನೆರಡನೇ ಒಂದು ಭಾಗ ಎಲೆ ತೆಗೆದ ನಂತರ ಇವಾಗ ರಕ್ತದಾನ ಇದೆಪ್ಪ, ರಕ್ತದಾನ ಮಾಡ್ದಂಗದು ದಾನಿಗೂ ಒಳ್ಳೇದಾಗುತ್ತೆ. ಆ ಮರಕ್ಕೂ ಹೊಸ ಎಳೆ ಚಿಗುರಿಸ್ಬೇಕು ಅನ್ನೋ ಫೀಲಿಂಗ್ ಬರುತ್ತೆ. ಇನ್ನೊಂದೇನ್ ಗೊತ್ತಾ, ಮರಗಳು ಸಖತ್ ಸ್ಮಾರ್ಟ್, ನಿನಗಿಂತ ಸ್ಮಾರ್ಟ್. ಅವು ಏನಂದ್ರೆ ಒಂದು ಮರ ಅದ ಎಲೆ ತೆಗೆದ ತಕ್ಷಣ ಮರ ಮೆಸೇಜ್ ಕೊಟ್ಬಿಡುತ್ತೆ ಬೇರೆ ಮರಗಳಿಗೆಲ್ಲ ರೂಟ್ಗಳಲ್ಲಿ. ಏಯ್ ಇವನ್ ಯಾರೋ ಇವನ್ ಕುರಿಕಾಯ ಬಂದಿದ್ದಾನೆ, ಕುರಿಗೆ ಎಲೆ ಕಡಿತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ಆ ಮರಗಳೆಲ್ಲ ಏನ್ ಮಾಡುತ್ತೆ, ಆ ಎಲೆಲಿ ಕಹಿ ಕಹಿ ರಸನ ಉತ್ಪತ್ತಿ ಮಾಡ್ಬಿಡುತ್ತೆ. ಆವಾಗ ನೀನ್ ಬೇಕಾದ್ರೆ ನೋಡು, ಒಂದ್ ಮರದ ಎಲೆ ತಿನ್ನೋ ಕುರಿ ಇನ್ನೊಂದ್ ಮರದ ಎಲೆ ತಿನ್ನೋದಿಲ್ಲ. ಫಸ್ಟ್ ಮರ ಎಲೆ ತಿನ್ನತ್ತೆ ಕುರಿ, ಮತ್ತೆ ಎರಡನೇ ಮರ ಮೂರನೇ ಮರ ತಿನ್ನೋದಿಲ್ಲ, ಯಾಕಂದ್ರೆ ಅಲರ್ಟ್ ಆಗ್ಬಿಟ್ಟಿರುತ್ತೆ ಬೇರೆ ಮರಗಳು. ಆ ಎಲೆನ ತಿನ್ನದಷ್ಟು ರುಚಿಯಲ್ಲಿ ಬದಲಾವಣೆ ಮಾಡಿಸ್ಬಿಡುತ್ತೆ. ಹೀಗೆ ಪ್ರಕೃತಿ ತುಂಬಾ ಇಂಟೆಲಿಜೆಂಟ್. ಒಂದು ಮರಕ್ಕೆ ತೊಂದರೆ ಮಾಡಿದ ತಕ್ಷಣ ಬೇರೆ ಮರಗಳು ಅಲರ್ಟ್ ಆಗ್ಬಿಡುತ್ತೆ. ಈ ಹಿಂದಿನ ಕಾಲದಲ್ಲಿ ಈ ಇನ್ಕಮ್ ಟ್ಯಾಕ್ಸ್ ಅವ್ರು ಬರೋರು ಹಳ್ಳಿಗಳಿಗೆ ಅಂಗಡಿಗಳಿಗೆ, ಒಂದ್ ಅಂಗಡಿಗೆ ಬರೋಷ್ಟೊತ್ತಿಗೆ ಪೂರಾ ಊರು ಬಂದಾಗ್ಬಿಟ್ಟಿರೋದು ಅಂಗಡಿಗಳೆಲ್ಲ. ಹಂಗೆ ತೆರಿಗೆ ಕಟ್ಟವ್ರು ಬಂದಾಗ ಹೆಂಗೆ ಒಂದ್ ಜೀಪ್ ಬಂದು ನಿಂತ್ಕೊಳ್ಳೋದು, ಒಂದ್ ಅಂಗಡಿ ಮುಚ್ಚಿದ ತಕ್ಷಣ ಎಲ್ಲ ಅಂಗಡಿ ಊರಲ್ಲಿರೋ ಎಲ್ಲ ಅಂಗಡಿ ಮುಚ್ಚಿಬಿಡೋರು. ಇವ್ರು ಗಾಬರಿ ಯಾವ ಅಂಗಡಿ ಅಂತ ತೆಗ್ಸೋದು ಲೆಕ್ಕ. ಪ್ರಕೃತಿ ಇಂದ ನಾವೆಲ್ಲ ಹಿಂದಿನ ಜನ್ಮಗಳಲ್ಲಿ ಗಿಡ ಮರ ಎಲ್ಲ ಆಗಿದೀವು ಗುರುಜಿ. ಈಗ ಗುರುಜಿ ಅಂತ ಮತ್ತೆ ಒದ್ದಾಕ್ಬಿಡ್ತೀನಿ ನಿನ್ಗೆ ಗುರುಜಿ, ಮತ್ತೆ ಗುರುಜಿ ಅಂತೀಯಲ್ಲ ನೀನು. ಇಲ್ಲ ಗುರುಜಿ, ನೀವು ಗುರುನೇ. ಏಯ್ ಅಹೋರಾತ್ರ ಅನ್ನೋ ಇಟ್ಬಿಡ್ತೀನಿ ಫೋನ್ ಅಷ್ಟೇ, ಅದು ಏಕವಚನ ಆಗತ್ ಗುರುಜಿ. ಏಯ್ ನೀನ್ ನನ್ಗೆ ಹೇಳ್ಕೊಡ್ತೀನ ಕತ್ತೆ, ಒದ್ದಾಕ್ಬಿಡ್ತೀನಿ ಫಸ್ಟ್ ಅಹೋರಾತ್ರ ಅಂತ ಹೇಳು. ಆಯ್ತು ಅಹೋರಾತ್ರ ಜಿ. ಜೀವಿ ಇಲ್ಲ, ನಮ್ ಊರ ಹತ್ರ ಒಂದು ಚಿಕ್ಕದು ಬೆಟ್ಟ ಇದೆ ಗುರುಜಿ, ಅದಕ್ಕೆ ಈಗ ಸಲ ಮಳೆಗಾಲ ಸ್ಟಾರ್ಟ್ ಆಗ್ತಿಲ್ಲ, ಅದನ್ನು ಅಲ್ಲಿರೋ ನೀಲಿ ಗಿರಿ ಮಣ್ಣುಗಳು ಜಾಸ್ತಿ ಇದಾವೆ, ಅದು ಅದನ್ನೆಲ್ಲ ತೆಗಿಸ್ಬಿಟ್ಟು ಬೇರೆ ಬೇರೆ ತರದ ಗಿಡ ಇಡಬೇಕು ಅಂತ ಅನ್ಕೊಂಡಿದ್ದೀನಿ ಗುರುಜಿ. ಅದಕ್ಕೆ ಉದ್ಘಾಟನೆ ನಿಮ್ಮನ್ನ ಇನ್ವೈಟ್ ಮಾಡಬೇಕು ಅನ್ಕೊಂಡಿದ್ದೀನಿ. ಇಡ ಫೋನ್. ಯಾವನ ಹೇಳ್ದ ನಿನ್ಗೆ ನೀಲಗಿರಿ ಮರ ತೆಗಿಬೇಕು ಅಂತ? ತಲೆ ಕೆಟ್ಟಿದ್ಯಾ ನಿಂಗೆ? ನಿನ್ನ ಕಡಿದು ಇನ್ನೊಂದ್ ಮಗು ನುಟ್ಸೋದಾ? ಅಲ್ಲ ಗುರುಜಿ, ನೀನು ದಂಡಪಿಂಡ ತರ ತಿಂತಾ ಇದೀಯ ಅಂತ ಇನ್ನೊಂದ್ ಮಗುನ ನಿಮ್ ತಂದೆ ಬೇಡ ಏ ನಿನ್ ಬೇಡ ಅಂತ ಕಡ್ದ್ಬಿಟ್ಟು ಇನ್ನೊಂದ್ ಮಗುನ. ಏಯ್ ಯಾವ್ದು ಎಷ್ಟ್ ನೀರ್ ಕುಡಿಯತ್ತೋ ಅಷ್ಟ್ ಕೆಲ್ಸ ಮಾಡುತ್ತೆ ಈ ಜಗತ್ತಲ್ಲಿ, ಯಾವ್ದು ವೇಸ್ಟ್ ಇಲ್ಲ. ನೀಲಗಿರಿ ಮರ ಕಡಿಯೋ ವಿಚಾರ ಹತ್ರ ಮಾತಾಡಿದ್ರೆ ನೋಡು ಚೆನ್ನಾಗಿಲ್ಲ, ಕಾಲ್ ಮುಡ್ತೀನಿ. ಅದ್ರ ಬಗ್ಗೆ ಒಂಚೂರು ಹೇಳಿ ಗುರುಜಿ. ನೀಲಗಿರಿ ಮರ ಎಷ್ಟ್ ನೀರ್ ಕುಡಿಯತ್ತೋ ಅಷ್ಟ್ ನೀರ್ ಸೆಳಿಯತ್ತೆ ಕೂಡ ಮೋಡದಿಂದ. ಯಾವ್ದು ಈ ಜಗತ್ತಲ್ಲಿ ವೇಸ್ಟ್ ಇಲ್ಲ. ಅವೆಲ್ಲ ಸುಮ್ ಸುಮ್ನೆ ಹಬ್ಬಿರೋ ವಿಚಾರಗಳು. ಈ ವಿಜ್ಞಾನಿಗಳೆಲ್ಲ ನೀಲಗಿರಿ ಮರ ಕಡಿಮೆ ರೇಟ್ಗೆ ಸಿಕ್ಬಿಡ್ಲಿ, ನೀಲಗಿರಿ ತೈಲ ಆಗತ್ತೆ ಅದರಿಂದ ತುಂಬಾ ಉಪಯೋಗಗಳಿದೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ, ಸುಲಭವಾಗಿ ಸಿಕ್ಬಿಡ್ಲಿ ಅಂತ ಹಿಂಗ್ ಹರಡಿದ್ರು. ಬ್ಯಾನ್ ಮಾಡಿದ್ರು ಸರ್ಕಾರಕ್ಕೂ ಗೊತ್ತಾಗದಷ್ಟು ಇವೆಲ್ಲ ಹರಡ್ಬಿಟ್ಟಿದ್ದಾರೆ. ಯಾವ ಮರದಿಂದನೂ ನಷ್ಟ ಇಲ್ಲ. ಮೊದ್ಲೇನ್ ಮಾಡಿದ್ರು, ನೀವು 30-40 ವರ್ಷದಿಂದ ನೀಲಗಿರಿ ಪ್ಲಾಂಟೇಷನ್ ಗೆ ಎನ್ಕರೇಜ್ ಮಾಡಿದ್ರು, ಎಲ್ಲಾರು ನೀಲಗಿರಿ ಹಾಕ್ಬಿಟ್ರು. ನೀಲಗಿರಿ ಹಾಕಿ ಒಂದ್ಸಲ ಕಡಿದ್ರೆ ಮತ್ತೆ 4 ನೀಲಗಿರಿ ಮರ ಬರೋದು.
ಆ ಬುಡದಿಂದ ಅಂದ್ರೆ ಇದೊಂದು ಹಬ್ಬಿಸ್ಬಿಟ್ರು ನೀಲಗಿರಿ ಹಾಕದ ಮೇಲೆ ಮತ್ತೆ ರೇಟ್ ಜಾಸ್ತಿ ಆಗಬಾರ್ದು ಅಂತ ಅದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ಬಿಟ್ರು. ಇವಾಗ ಇಂಡಿಯಾದಲ್ಲಿ ಹರಡಿರೋದ್ರಿಂದ ಬೆಲೆ ಇಲ್ಲ, ಅದಕ್ಕೆ ಅದಕ್ಕೆ ಸತ್ತೋಗ ಕೊಂದು ಬಿಡಿ ಅಂತ ಹೇಳ್ಬಿಟ್ರಲ್ಲ. ಕೊಂದು ಗಿಡಗಳನ್ನೆಲ್ಲ ಒಂದ್ ಕಡೆ ಟ್ರ್ಯಾಪ್ ಇದೆಲ್ಲ ದೊಡ್ಡ ಟ್ರ್ಯಾಪ್. ಯಾವ ಮರನು ಕಡಿಬಾರ್ದು, ಜಾಲಿ ಗಿಡನೂ ಕಡಿಬಾರ್ದು. ಕಡಿಯೋ ವಿಚಾರ ಬಂದ್ರೆ ನನ್ನ ಹತ್ರ ಮಾತಾಡಬೇಡ ನೀನು. ಇಲ್ಲ ಇಲ್ಲ ಗುರುಜಿ, ನಾವು ಅದ್ರ ವಿರುದ್ಧ ಗುರುಜಿ. ಯಾವ ಮರನು ಕಡಿಬಾರ್ದು ಜಗತ್ತಿನಲ್ಲಿ. ಸೊಳ್ಳೆನು ನಿನ್ನ ಕಚ್ಚಿದ್ರು ಸ್ವಲ್ಪ ದೂರ ತಳ್ಬಿಡು, ಯಾವ್ದನ್ನು ಕೊಲ್ಬಿಡ. ನಾವು ಫೇಸ್ಬುಕ್ ಅಲ್ಲಿ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ನಾವು ಒಂಥರ ಈಗ ವೃಕ್ಷ ರಕ್ಷಕರ ತರ ಅಲ್ಲಲ್ಲೇ ಅಲ್ಲಲ್ಲೇ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ನೀನ್ ಇವಾಗ ಸೊಳ್ಳೆನ್ ಕೂಡ ಕೊಂದ್ರೆ ತಿನ್ಬೇಕು. ಇವಾಗ ನೀನ್ ಕುರಿನ ತಿಂತೀಯಲ್ಲ ನೀನ, ಅಂದ್ರೆ ತಿನ್ನೋದಿದ್ರೆ ಮಾತ್ರ ಕೊಲ್ತೀಯ, ಇಲ್ಲಾಂದ್ರೆ ಪ್ರೀತಿ ಮಾಡ್ತೀಯ ಇಲ್ವಾ? ಹೌದು. ಆ ಕುರಿನ ಎತ್ಕೊಂಡು ಮುದ್ದಾಡ್ತೀಯ ಇಲ್ವಾ? ಮುದ್ದಾಡ್ತಿದ್ರು. ಹಾ, ಹಂಗೆ ಈ ಸೊಳ್ಳೆ ಏನೇ ಆಗಿರ್ಲಿ ಜೀವಿಗಳನ್ನ ನೀನು ತಿನ್ನದೇ ಇದ್ರೆ ಮಾತ್ರ ಕೊಲ್ಲಬಾರ್ದು, ಅಷ್ಟು ತಿಳ್ಕೊ. ಹೌದು. ಇಡ್ಲಾ, ಇದು ಹಾಕ್ತೀನಿ. ಹಾ ಗುರು.